श्री गुरुभ्यो नमः हरिः ओम। यत्पदं वेदसंवेद्यं कटाक्षेणापि वीक्षितुं न क्षमन्ते विमतयस्तमुपासे श्रियः पदिं मयि स्थितो मदंगेषु स्वतंत्रो व्याप्तवान् हरिः स विष्णुश्चास्वतन्त्रं मां स्वेच्छया वर्तयत्यजः स्वात्मनस्तस्य पूजास्युः मनो वाक्कायवृत्तयः ममैताः इति कर्तारम् उद्देश्यञ्च हरिं स्मरेत्। धर्मविज्ञानवैराग्यपरमैश्वर्यशालिनः आनन्दतीर्थभगवत्पादान् वन्दे निरन्तरम्। आनन्दतीर्थोपदिष्टो निधिर्नारायणः वयः प्रदर्शितो येन सम्यक् जयतीर्थं तमाश्रये। सत्याभिनवदुग्धाब्धे सञ्जातः सकलेष्टदः श्रीसत्यपूर्णतीर्थेन्दुः सन्तापान् हन्तु सन्ततम्। सत्याभिज्ञकराब्जोत्थान् पञ्चाशद्वर्षपूजकान् सत्यप्रमोदतीर्थार्यान् नौमि न्यायसुधारतान्। ವರದರಾಜರ ಪರಮ ಪವಿತ್ರವಾದ ಈ ಸನ್ನಿಧಾನದಲ್ಲಿ ಮೂಲರಾಮ ದಿಗ್ವಿಜಯ ರಾಮ ವೇದವ್ಯಾಸ ದೇವರ ಪೂಜೆಯ ಒಂದು ವಿಶೇಷವಾದ ಸೌಭಾಗ್ಯ ಈ ಚಾತುರ್ಮಾಸ್ಯ ಕಾಲದಲ್ಲಿ ನಮಗೆ ಸಿಕ್ಕದ್ದು ನಮ್ಮ ಗುರುಗಳ ಹಾಗೂ ಪರಮಗುರುಗಳನ್ನು ಆರಂಭ ಮಾಡಿಕೊಂಡು ಎಲ್ಲ ಮಹಾಗುರುಗಳ ಸತ್ಯಪೂರ್ಣ ತೀರ್ಥರು, ಸತ್ಯಾಭಿನವರು, ಸತ್ಯನಾಥ ತೀರ್ಥರು, ಈ ಎಲ್ಲ ಮಹನೀಯರ ವ್ಯಾಸರಾಜರ, ಶ್ರೀಮದ್ ಟೀಕಾಕೃತ್ಪಾದರ, ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ, ಮೂಲರಾಮ ದಿಗ್ವಿಜಯ ರಾಮ ವೇದವ್ಯಾಸದೇವರ, ವರದರಾಜರ ಅನುಗ್ರಹದ ಬಲದಿಂದಲೇ ಹೊರತು ಬೇರೆ ಇನ್ನೇನಲ್ಲ. ಭಗವಂತನ ಸಂಕಲ್ಪವೇ ಇದಕ್ಕೆ ಮುಖ್ಯ ಕಾರಣ, ಗುರುಗಳ ಅನುಗ್ರಹ ಕಾರಣ. ಈ ಕಂಚಿ ಕ್ಷೇತ್ರದ ಉತ್ತರಾದಿ ಮಠದಲ್ಲಿ ಮಹಾನುಭಾವರಾದ ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳವರು ವಾಸ ಮಾಡಿ ಇರುವಾಗ ಅವತ್ತಿನ ಕಾಲದ ಪರಿಸ್ಥಿತಿಗೆ ತಕ್ಕಂತೆ ಅನೇಕ ತರಹದ ವಿಘ್ನಗಳು ಪೂಜೆ ಮಾಡುವುದಕ್ಕೆ, ಅವರಿಲ್ಲಿ ವಾಸ ಮಾಡೋದಕ್ಕೆ ನಾನಾ ರೀತಿಯಿಂದ ವಿಘ್ನಗಳನ್ನು ಅವತ್ತಿನ ಕಾಲದಲ್ಲಿರುವಂತಹ ಬೇರೆ ಧರ್ಮದ ಜನರೆಲ್ಲ ಮಾಡಿದಾಗ ಬಹಳ ಅದ್ಭುತವಾದ ರೀತಿಯಲ್ಲಿ ಸತ್ಯಾಭಿನವ ತೀರ್ಥರು ಆ ಎಲ್ಲ ವಿಘ್ನಗಳನ್ನು ಪರಿಹಾರ ಮಾಡಿಕೊಂಡಿದ್ದಾರೆ. ತಮ್ಮ ಗುರುಗಳಾದ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರ ನಾಮಸ್ಮರಣೆಯನ್ನು ಮಾಡುವ ಮೂಲಕ, ಕೇವಲ ಸತ್ಯನಾಥ ಸ್ವಾಮಿ ಶ್ರೀಪಾದ ಗುರುಭ್ಯೋ ನಮಃ ಅಂತ ತಮ್ಮ ಗುರುಗಳ ನಾಮಸ್ಮರಣೆಯನ್ನು ಮಾಡಿ, ಯಾರು ಕೆಲವೇ ಸಮಯದಲ್ಲಿ ನೀವು ಇಲ್ಲಿ ಜಾಗ ಖಾಲಿ ಮಾಡಿ ಹೋಗಬೇಕು ಅಂತ ಹೇಳಿದ್ರೋ ಅವರೇ ಇವರು ಗುರುಗಳ ಸ್ಮರಣೆ ಮಾಡಿದ್ದೇ ತಡ ಬಂದು ನಮಸ್ಕಾರ ಮಾಡಿ ಕ್ಷಮಾಯಾಚನೆ ಮಾಡಿದ್ದು ಉಂಟು, ಬಂದ ಆಪತ್ತುಗಳೆಲ್ಲ ಪರಿಹಾರ ಆದದ್ದು ಉಂಟು. ಆ ರೀತಿ ಇದೇ ಸ್ಥಳದಲ್ಲಿ ಬಂದು ಗುರುಗಳ ಮಹಾತ್ಮ್ಯವನ್ನು ತೋರಿಸಿದವರು ಸತ್ಯಾಭಿನವ ತೀರ್ಥರು. ಅವರ ಗುರುಗಳಾದ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ಕೂಡ ಇಲ್ಲಿ ವಿಶೇಷವಾದಂತಹ ಸೇವೆಯನ್ನು ವರದರಾಜರಿಗೆ ಸಲ್ಲಿಸಿದ್ದಾರೆ. ಸತ್ಯನಾಥ ತೀರ್ಥ ಶ್ರೀಪಾದಂಗಳವರ ಶಿಲಾಲೇಖವೂ ಕೂಡ ದೇವಸ್ಥಾನದಲ್ಲಿ ಇವತ್ತಿಗೂ ನಾವು ನೋಡಬಹುದು.
ಸತ್ಯಾಭಿನ ಸತ್ಯನಾಥರು ಸತ್ಯಾಭಿನವರು ಅವರ ಶಿಷ್ಯರು ಸತ್ಯಪೂರ್ಣತೀರ್ಥರು ಅವರ ಕಾರ್ಯಕ್ಷೇತ್ರ ವರದರಾಜರ ವಿಶೇಷ ಸೇವೆಯನ್ನು ಮಾಡಿದ್ದಾರೆ ಇವತ್ತಿಗೂ ಸತ್ಯಪೂರ್ಣತೀರ್ಥರು ಸಮರ್ಪಣೆ ಮಾಡಿದ ಪದಕವನ್ನು ಅಲ್ಲಿ ತೋರಿಸ್ತಾರೆ ವರದರಾಜರ ಸನ್ನಿಧಾನದಲ್ಲಿ ಅದಲ್ಲದೆ ಇನ್ನು ಅನೇಕ ಸೇವೆಯನ್ನು ಸತ್ಯಪೂರ್ಣತೀರ್ಥರು ದೇವಸ್ಥಾನದ ಪೂಜಾ ಕೈಂಕರ್ಯಕ್ಕೆ ದೇವರ ಸೇವೆಗೆ ಅಂತ ಸಮರ್ಪಣೆ ಮಾಡಿದ್ದಾರೆ ಅಂತ ನಾವು ಕೇಳ್ತೇವೆ ಅಷ್ಟೆಲ್ಲ ರೀತಿಯ ಸೇವೆಯನ್ನು ಮಾಡಿದವರು ದೇವರ ಸೇವೆಯನ್ನು ಮಾಡಿದವರೂ ಹೌದು ಇಲ್ಲಿರುವಂತಹ ಭಕ್ತರನ್ನು ಉದ್ಧಾರ ಮಾಡಿದವರೂ ಹೌದು ಕೃಷ್ಣಾಜಿ ಪಂತರ ಕಥೆ ನಿಮಗೆಲ್ಲ ಗೊತ್ತು ಏನೂ ಗತಿ ಇಲ್ಲದ ಬಡ ಬ್ರಾಹ್ಮಣ ಬಾಲ ಬ್ರಹ್ಮಚಾರಿ ಚಿಕ್ಕ ಬಾಲಕ ತಾನು ಅನಾಥ ಬಾಲಕ ಗುರುಗಳ ಪಾದಪೂಜೆಗೆ ಅಂತ ಮನೆಗೆ ಕರೆದು ಕೊಡಲಿಕ್ಕೇನಿಲ್ಲ ಅಂತ ಒಂದು ಸಕ್ಕರೆ ಬೆಳ್ಳಿ ಬಟ್ಟಲು ಅಷ್ಟನ್ನು ಸಮರ್ಪಣೆ ಮಾಡಿದ ಇದೊಂದೇ ನನ್ನ ಮನೆಯಲ್ಲಿದೆ ಇನ್ನೇನಿಲ್ಲ ಅಂತ ಸ್ವೀಕರಿಸಿ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವಾದವನ್ನು ಮಾಡಿದ್ದಾರೆ ಮಂತ್ರಾಕ್ಷತೆ ಕೊಟ್ಟು ಸತ್ಯಪೂರ್ಣ ತೀರ್ಥರು ಅವನು ದೊಡ್ಡವನಾಗಿ ಅವನಿಗೆಲ್ಲಿಯೋ ಉದ್ಯೋಗ ಸಿಕ್ಕು ಹೊಟ್ಟೆಗೊಂದು ದಾರಿ ಆಯಿತು ಮುಂದೆ ನವಾಬರು ಇಲ್ಲಿಯ ಎಲ್ಲ ಲೆಕ್ಕವನ್ನು ನೋಡಬೇಕು ಅಂತ ಬಂದಾಗ ಇವನು ಯಾರ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದೋ ಅವರ ಲೆಕ್ಕ ತೆಗೆದುಕೊಂಡು ಇವನು ಹೋಗಿದ್ದ ಎಲ್ಲರೂ ತಮ್ಮ ತಮ್ಮ ಲೆಕ್ಕ ಒಪ್ಪಿಸ್ತಾ ಇದ್ದಾರೆ ಮಧ್ಯಾಹ್ನ ಊಟದ ಸಮಯ ಸ್ವಲ್ಪ ಬಿಟ್ಟಿದ್ದಾರೆ ವಿರಾಮಕ್ಕೆ ಊಟ ಮುಗಿಸಿಕೊಂಡು ಬನ್ನಿ ಅಂತ ಇವನು ಹೋಗಲಿಲ್ಲ ನೀನು ಯಾಕೆ ಊಟಕ್ಕೆ ಹೋಗಲಿಲ್ಲ ಅಂದರೆ ನನ್ನ ಕಾಲು ಸರಿ ಇಲ್ಲ ಕುಂಟ ಕಾಲು ನನಗೆ ನಡೆಯೋದು ಕಷ್ಟ ಮನೆಯವರಿಗೆ ಹೋಗಿ ಮತ್ತೆ ಬರೋದು ಅಂದರೆ ಅದು ಈ ಕಂಚಿ ಬಿಸಿಲಿನಲ್ಲಿ ಬಹಳ ಸಾಧ್ಯ ಇಲ್ಲ ನಾನಿಲ್ಲೇ ಇರ್ತೇನೆ ಅವರೆಲ್ಲ ಬಂದ ಮೇಲೆ ಮತ್ತೆ ಒಂದು ಸಲ ನಾನು ಒಪ್ಪಿಸೋದು ಒಪ್ಪಿಸಿ ರಾತ್ರಿನೇ ಊಟಕ್ಕೆ ಹೋಗ್ತೇನೆ ಮನೆಗೆ ಅಂದ ಹಾಗಾದರೆ ಸುಮ್ಮನೆ ಕುಳಿತು ಏನು ಮಾಡ್ತೀಯ ಇಲ್ಲಿ ನಿನ್ನ ಲೆಕ್ಕ ಒಪ್ಪಿಸ್ಬಿಡು ಉಳಿದವರೆಲ್ಲ ಊಟಕ್ಕೆ ಹೋಗಿದ್ದಾರಲ್ಲ ನೀನೇನು ಒಪ್ಪಿಸ್ಬೇಕೋ ಅದನ್ನು ಸಬ್ಮಿಟ್ ಮಾಡಿಬಿಡು ಅಂತ ಇವನು ಕುಳಿತು ವಾಯುಸ್ತುತಿ ಪಾರಾಯಣ ಮಾಡಿದ ಹಾಗೆ ಪಟಪಟ ಅಂತ ಇಡೀ ವರ್ಷದ ಲೆಕ್ಕ ಎಲ್ಲ ಬಾಯಿಯಿಂದ ಹೇಳಿಬಿಟ್ಟ ಅವನಿಗೆ ಆಶ್ಚರ್ಯ ಆಯಿತು ಪುಸ್ತಕ ಇಲ್ಲ ಓದೋದಿಲ್ಲ ಎಲ್ಲವನ್ನೂ ಮುಖೋದ್ಗತವಾಗಿ ಹೇಳ್ತಾನೆ ಅಂದರೆ ಇವನ ನೆನಪಿನ ಶಕ್ತಿ ಎಷ್ಟಿದೆ ಆಶ್ಚರ್ಯ ಆಯಿತು ಆ ನೆನಪಿನ ಶಕ್ತಿ ಸತ್ಯಪೂರ್ಣ ತೀರ್ಥ ಶ್ರೀಪಾದಂಗಳವರು ತಲೆಯ ಮೇಲೆ ಕೈ ಇಡೋದರಿಂದ ಬಂದದ್ದು ಇವನು ಒಬ್ಬ ಸಾಮಾನ್ಯ ಶ್ರೀಮಂತನ ಮನೆಯಲ್ಲಿ ಗುಮಾಸ್ತೆಯಾಗಿ ಇರೋದಲ್ಲ ನನ್ನ ರಾಜ್ಯಕ್ಕೆ ಇವನು ಮಂತ್ರಿಯಾಗಬೇಕು ಅಂತ ಅವನನ್ನು ಮಂತ್ರಿಯನ್ನಾಗಿ ಮಾಡಿಕೊಂಡ ಕುಂಟ ಕೃಷ್ಣ ಅಂತ ಅವನನ್ನು ಕರೀತಾ ಇದ್ದರು ಅವನು ಕೃಷ್ಣಾಜಿ ಪಂತ ಆದ ಮಂತ್ರಿ ಅಂತ ಅರ್ಥ ಪಂತ ಅಂದರೆ ಪಂತ ಪ್ರಧಾನ್ ಆ ರೀತಿಯ ಮಂತ್ರಿಯಾಗಿ ಸೇವೆಯನ್ನು ಮಾಡಿದ ಬೇಕಾದಷ್ಟು ಶ್ರೀಮಂತಿಕೆ ಬಂತು ತನಗೆ ಮಗುವಾದಾಗ ಆ ಮಗುವನ್ನು ತೂಗೋದಕ್ಕೆ ಅಂತ ವಜ್ರದ ತೊಟ್ಟಿಲು ಮಾಡಿಸಿ ಅದರೊಳಗೆ ಮಗನನ್ನು ತೂಗಿದ ಅವನು ಅಷ್ಟು ಶ್ರೀಮಂತಿಕೆ ಬಂದು ಹೋಯ್ತು ಬಹಳ ದಿವಸ ಆದ ಮೇಲೆ ಸತ್ಯಪೂರ್ಣರು ಮತ್ತೆ ಸಂಚಾರಕ್ಕೆ ಬಂದರು ಇವತ್ತಿನ ಹಾಗೆ ಕಾರು ಬಸ್ಸಿನಿಂದ ಬರ್ತಿರಲಿಲ್ಲ ಹಾಗೆ ಬಂಡೆಯ ಸಂಚಾರ ನಿಧಾನವಾಗಿ ಬರಬೇಕು ಎಷ್ಟೋ ವರ್ಷಗಳಾದ ಮೇಲೆ ಮತ್ತೆ ಸತ್ಯಪೂರ್ಣರು ಇಲ್ಲಿ ಬಂದರು ಸಂಚಾರ ಕ್ರಮದಲ್ಲಿ ಇಲ್ಲಿ ಬಂದಾಗ ಆಗ ಇವನು ನೋಡಿದರೆ ದೊಡ್ಡ ಮಂತ್ರಿಯಾಗಿದ್ದಾನೆ ಶ್ರೀಮಂತ ಮನೆಯೊಳಗೆ ಪುತ್ರೋತ್ಸವ ಆಗಿದೆ ವಜ್ರದ ತೊಟ್ಟಲಲ್ಲಿ ಮಗನನ್ನು ತೂಗುತ್ತಾ ಇದ್ದಾನೆ ಸ್ವಾಮಿಗಳು ಸಂತೋಷಪಟ್ಟರು ಅನುಗ್ರಹ ಮಾಡಿದರು ದಿವಾಂಡ್ರು ಸುಮ್ಮನೆ ಇರಲಿಲ್ಲ ದಿವಾಂಡ್ರು ಕೇಳಿದರು ಅಲ್ಲೋ ಸ್ವಾಮಿಗಳ ಅನುಗ್ರಹದಿಂದ ರಾಮದೇವರ ಅನುಗ್ರಹದಿಂದ ನೀನು ಮಂತ್ರಿಯಾಗಿದ್ದಿ ವಜ್ರದ ತೊಟ್ಟಲು ರಾಮದೇವರಿಗೋ ನಿನ್ನ ಮಗನಿಗೋ ಅಂತ ಕೇಳಿದರು ಅವನಂದ ನನ್ನದು ತಪ್ಪಾಯಿತು ಅಪರಾಧ ರಾಮದೇವರಿಗೆ ಸಮರ್ಪಣೆ ಅಂತ ಆ ವಜ್ರದ ತೊಟ್ಟಿಲನ್ನು ರಾಮದೇವರಿಗೆ ಕೊಟ್ಟು ಕೃಷ್ಣಾರ್ಪಣೆ ಹೇಳಿದ ಇವತ್ತಿಗೂ ಶ್ರೀಮಠದಲ್ಲಿ ವಜ್ರದ ತೊಟ್ಟಿಲಿದೆ ರಾಮದೇವರನ್ನು ತೂಗುವಂತಹ ಪದ್ಧತಿಯೂ ಇದೆ ಅದಲ್ಲದೆ ಅನೇಕ ವಜ್ರ ಸಂಪುಷ್ಟ ಮೊದಲಾದ ಬೇರೆ ಬೇರೆ ಸೇವೆಗಳನ್ನು ಮಾಡಿಸಿ ಸತ್ಯಪೂರ್ಣರಿಗೆ ಸಮರ್ಪಣೆ ಮಾಡಿದ ಮಹಾನುಭಾವ ಕೃಷ್ಣಾಜಿ ಪಂತ ಸತ್ಯಪೂರ್ಣರ ಅನುಗ್ರಹದಿಂದ ಈ ರೀತಿ ತಮ್ಮ ತಪಸ್ಸಾಮರ್ಥ್ಯವನ್ನು ತೋರಿಸಿದಂತಹ ಕ್ಷೇತ್ರ ಸತ್ಯಪೂರ್ಣತೀರ್ಥ ಶ್ರೀಪಾದಂಗಳವರು ಪೂರ್ವಾಶ್ರಮದಲ್ಲಿಯೇ ಅವರು ಭಾಗವತದ ಪ್ರವಚನವನ್ನು ಮಾಡ್ತಾ ಇದ್ದರೆ ಅದ್ಭುತವಾದ ಭಾಗವತ ಪ್ರವಚನ ಬೇರೆಯವರು ಶ್ರೀಮದ್ ಆಚಾರ್ಯರ ಸಿದ್ಧಾಂತಕ್ಕೆ ವಿರುದ್ಧವಾಗಿ ಭಾಗವತದ ಪ್ರವಚನವನ್ನು ಮಾಡಿದರೆ ಒಂದು ಕೃಷ್ಣನ ಪ್ರತಿಮೆ ತಂಜಾವುರದಲ್ಲಿ
ಆ ಪ್ರತಿಮೆ ತನ್ನ ಎರಡೂ ಕೈಗಳನ್ನು ಕಿವಿಗೆ ಮುಚ್ಚಿಕೊಳ್ತಾ ಇತ್ತಂತೆ. ಇವರು ಹೇಳೋ ಭಾಗವತ ಸರಿ ಇಲ್ಲ ಅಂತ ಬೇರೆಯವರು ಅನ್ಯಮತೀಯರು ಹೇಳುವಂತಹ ಭಾಗವತದ ಪ್ರವಚನ ಕೇಳಲಾಗದೆ ಕಿವಿಯನ್ನು ಮುಚ್ಚಿಕೊಳ್ತಿದ್ದಂತೆ ಕೃಷ್ಣ. ಯಾವಾಗ ಸತ್ಯಪೂರ್ಣ ತೀರ್ಥರು ಪ್ರವಚನ ಮಾಡಿದರೋ ಆಗ ಸಂತೋಷದಿಂದ ವೇಣುನಾದ ಮಾಡ್ತಾ ಎರಡೂ ಕಿವಿಗಳನ್ನು ತೆಗೆದು ಆ ಪ್ರವಚನವನ್ನು ಕೇಳಿ ಅನುಗ್ರಹವನ್ನು ಮಾಡ್ತಾ ಇದ್ದ ಅಂತ. ಇದು ಸತ್ಯಪೂರ್ಣ ತೀರ್ಥರ ಆ ಭಾಗವತ ತಾತ್ಪರ್ಯಕ್ಕೆ ಅನುಗುಣವಾಗಿ ಭಾಗವತವನ್ನು ಪ್ರವಚನ ಮಾಡುವ ಅದ್ಭುತವಾದ ಕೌಶಲ ಆ ಭಕ್ತಿ ಪರವಶತೆ. ಇವತ್ತಿಗೂ ಇದೇ ಸತ್ಯಪೂರ್ಣ ತೀರ್ಥರ ಈ ಶಿಲಾಮಂಟಪದಲ್ಲಿ ಆ ಚಿತ್ರಗಳಿವೆ, ಹಿಂಭಾಗದಲ್ಲಿ ನೀವು ನೋಡಬಹುದು. ಎರಡು ಕೃಷ್ಣ, ಒಂದು ಕಿವಿ ಮುಚ್ಚಿಕೊಂಡ ಕೃಷ್ಣ, ಕೊಳಲು ಬಾರಿಸುವ ಕೃಷ್ಣ. ಇವರು ಪ್ರವಚನ ಮಾಡುವ ಮೊದಲು ಅನ್ಯಮತೀಯರು ಪ್ರವಚನ ಮಾಡುವಾಗ ಕಿವಿ ಮುಚ್ಚಿದ ಚಿತ್ರವೂ ಇದೆ, ಆಮೇಲೆ ಕೊಳಲುನಾದ ಮಾಡುವ ಚಿತ್ರವೂ ಇಲ್ಲೇ ಹಿಂದಿನ ಶಿಲಾಮಂಟಪದಲ್ಲಿ ಸ್ತಂಭದಲ್ಲಿ ಇವತ್ತಿಗೂ ನೀವು ನೋಡಬಹುದು. ಆ ಸತ್ಯಪೂರ್ಣರು ಪೂಜೆ ಮಾಡಿದಂತಹ ಶ್ರೀಕೃಷ್ಣ ರುಕ್ಮಿಣಿ ಸತ್ಯಭಾಮೆಯರ ಆ ವಿಗ್ರಹ ಕಿವಿ ಮುಚ್ಚಿಕೊಂಡದ್ದು ತೆಗೆದದ್ದು ಇವತ್ತಿಗೂ ಶ್ರೀಮಠದಲ್ಲಿ ಆ ಪ್ರತಿಮೆ ಉಂಟು, ಆ ಪರಂಪರೆ ಇದೆ. ಅಂತಹ ಒಂದು ವಿಶಿಷ್ಟ ತಪಸ್ಸು ಸತ್ಯಪೂರ್ಣ ತೀರ್ಥ ಶ್ರೀಪಾದಂಗಳವರು ತೋರಿಸಿದ್ದು. ಮಹಾನುಭಾವರು, ಅವರ ಸ್ಮರಣೆಯಿಂದಲೇ ನಾವು ಚಾತುರ್ಮಾಸ್ಯವನ್ನು ಪ್ರಾರಂಭ ಮಾಡಿದರೆ ಸತ್ಯವಾಗಿಯೂ ಈ ಪೂರ್ಣವಾದ ಫಲ ಈ ಯಾತ್ರೆಗೆ ಚಾತುರ್ಮಾಸ್ಯಕ್ಕೆ ಬರುತ್ತೆ. ನಾಸಿಕದೊಳಗೆ ಈ ಕಡೆಗೆ ತಮಿಳುನಾಡಿನೊಳಗೆ ಒಂದು ವಿಶೇಷವಾದ ಧಾರ್ಮಿಕವಾದ ಒಂದು ಕ್ರಾಂತಿಯನ್ನು ಮಾಡಿ ಇಲ್ಲಿರುವ ಭಕ್ತರಿಗೆ ಅನುಗ್ರಹ ಮಾಡಿ ಇಲ್ಲಿ ಒಂದು ಕಾರ್ಯಕ್ಷೇತ್ರವನ್ನು ಮಾಡಿ ದೊಡ್ಡದಾದ ಈ ಮಠದ ಅಭಿವೃದ್ಧಿಯನ್ನು ಮಾಡಿದರೆ ನಾಸಿಕದಲ್ಲಿಯೂ ಕೂಡ ಗೋದಾವರಿ ತೀರ, ಗೋದಾವರಿ ಅಂದರೆ ನೇರವಾಗಿ ಗೋದಾವರಿ ಕಾಠಿ, ಗೋದಾವರಿಯ ತೀರದಲ್ಲೇ ಒಂದು ದೊಡ್ಡದಾದಂತಹ ವೆಂಕಟೇಶ ದೇವರ ಮಂದಿರ. ಆ ವೆಂಕಟೇಶ ದೇವರ ಮಂದಿರದಲ್ಲಿ ಅಲ್ಲಿರುವಂತಹ ಒಂದು ದೊಡ್ಡ ಮಹಾರಾಷ್ಟ್ರದ ಒಂದು ಮನತನ ಅನೇಕ ಪರಂಪರೆಗಳನ್ನೇ ವಿಷ್ಣು ಭಕ್ತರನ್ನು ಮಾಡಿ ವೈಷ್ಣವ ದೀಕ್ಷೆಯನ್ನು ಕೊಟ್ಟು ಅವರೆಲ್ಲ ವಿಷ್ಣು ಉಪಾಸನೆಯನ್ನು ಮಾಡುವಂತೆ ಒಂದು ಗೃಹಸ್ಥ ಪೀಠವನ್ನು ಅಲ್ಲಿ ಸ್ಥಾಪನೆ ಮಾಡಿದ್ದಾರೆ ಸತ್ಯಪೂರ್ಣ ತೀರ್ಥರು. ಇವತ್ತಿಗೂ ಅವರು ವೆಂಕಟೇಶ ದೇವರ ಪೂಜೆ ಮಾಡುವಾಗ ಆರತಿಯನ್ನು ಮಾಡುವಾಗ ಸತ್ಯಪೂರ್ಣ ತೀರ್ಥರಿಗೆ ಒಲಿದ ದೇವರು ಅವರ ದ್ವಾರ ನಮಗೆ ಅನುಗ್ರಹ ಮಾಡಲಿ ಅಂತ ಮರಾಠಿಯಲ್ಲಿ ಗಾನವನ್ನು ಮಾಡ್ತಾನೆ. ಅವರು ಇವತ್ತಿಗೂ ವೆಂಕಟೇಶ ದೇವರಿಗೆ ಆರತಿಯನ್ನು ಮಾಡ್ತಾರೆ. ಸತ್ಯಪೂರ್ಣ ತೀರ್ಥರ ಅನುಗ್ರಹ ಈ ರೀತಿ ಅನೇಕ ಕ್ಷೇತ್ರಗಳಲ್ಲಿ. ಅಲ್ಲಿಯೇ ನಾಸಿಕದಲ್ಲಿ ಇನ್ನೊಂದು ಕಾಲಾರಾಮ್ ಮಂದಿರ ಅಂತಿದೆ, ಅಲ್ಲಿಯೂ ಕೂಡ ಅಲ್ಲಿರುವಂತಹ ಭಕ್ತರಿಗೆ ವೈಷ್ಣವ ದೀಕ್ಷೆಯನ್ನು ಕೊಟ್ಟು ಆ ಒಂದು ಪರಂಪರೆಯನ್ನು ಮುಂದುವರೆಸಿದ ಮಹಾನುಭಾವರು ಸತ್ಯಪೂರ್ಣ ತೀರ್ಥ ಶ್ರೀಪಾದಂಗಳವರು. ಹೀಗೆ ಆಂಧ್ರ, ತಮಿಳುನಾಡು, ಮಹಾರಾಷ್ಟ್ರ, ಕರ್ನಾಟಕ ಎಲ್ಲ ಪ್ರಾಂತ್ಯಗಳಲ್ಲಿ, ತಿರುಪತಿಯಲ್ಲಿ, ತಿರುಪತಿಯ ಕೆಳಗಿನ ತಿರುಪತಿಯಲ್ಲಿ ಸತ್ಯಪೂರ್ಣ ತೀರ್ಥರು ಪ್ರತಿಷ್ಠಾಪನೆ ಮಾಡಿದಂತಹ ಪ್ರಾಣದೇವರಿದೆ, ಅಲ್ಲಿ ಮಠವನ್ನು ಸ್ಥಾಪನೆ ಮಾಡಿದವರು. ತಿರುಪತಿಯ ಶ್ರೀನಿವಾಸ ದೇವರಿಗೂ ವಿಶೇಷ ಸೇವೆಯನ್ನು, ಕಂಚಿ ವರದರಾಜನಿಗೆ ಸೇವೆ ಮಾಡಿದಂತೆ ತಿರುಪತಿಯ ಶ್ರೀನಿವಾಸನಿಗೂ ಅನೇಕ ರೀತಿಯ ಸೇವೆಯನ್ನು ಮಾಡಿ ವಿಶಿಷ್ಟ ಅನುಗ್ರಹವನ್ನು ಪಡೆದವರು ಸತ್ಯಪೂರ್ಣ ತೀರ್ಥ ಶ್ರೀಪಾದಂಗಳವರು. ಅಂತಹ ಮಹಾನುಭಾವರು ವಿವಿಧ ಶ್ರೀಮುಷ್ಣದಲ್ಲಿ ವಿಶೇಷ ಸೇವೆಯನ್ನು ಮಾಡಿದ್ದಾರೆ. ಹೀಗೆ ವಿವಿಧ ತೀರ್ಥಕ್ಷೇತ್ರಗಳಲ್ಲಿರುವಂತಹ ಭಗವಂತನ ಅಧಿಷ್ಠಾನಗಳಿಗೆ ಸೇವೆಯನ್ನು ಮಾಡಿ, ತಪಸ್ಸನ್ನು ಮಾಡಿ, ವೈಷ್ಣವ ದೀಕ್ಷೆಯನ್ನು ಅಲ್ಲಿರುವ ಭಕ್ತರಿಗೆ ಕೊಟ್ಟು ಒಂದು ದೊಡ್ಡ ವೈಷ್ಣವ ಕ್ರಾಂತಿಯನ್ನು ಮಾಡಿದ ಮಹಾನುಭಾವರು ಸತ್ಯಪೂರ್ಣ ತೀರ್ಥ ಶ್ರೀಪಾದಂಗಳವರು. ಅಂತಹ ಮಹಾನುಭಾವರ ಒಂದು ಕಾರ್ಯಕ್ಷೇತ್ರ, ಅವರ ಸನ್ನಿಧಾನ, ಅವರ ಅನುಗ್ರಹದ ಬಲದಿಂದ ಈ ಎಲ್ಲ ಕಾರ್ಯ ನಿರ್ವಿಘ್ನವಾಗಿ ಸಾಗಬೇಕು. ಅದರಂತೆ ವ್ಯಾಸರಾಜರು ವಿಶೇಷವಾಗಿ ವರದರಾಜರ ಸೇವೆಯನ್ನು ಮಾಡಿದ್ದಾರೆ. ವರದರಾಜರ ಸನ್ನಿಧಾನದಲ್ಲಿ ವ್ಯಾಸರಾಜರು ಪೂಜೆಯನ್ನು ಮಾಡಿದ್ದುಂಟು. ಅಂತಹ ಒಂದು ವಿಶಿಷ್ಟ ಕಾರ್ಯವನ್ನು, ವೈಷ್ಣವರ ಒಂದು ವಿಶೇಷ ಮಹತ್ವವನ್ನು ಈ ಕ್ಷೇತ್ರದಲ್ಲಿ ತೋರಿಸಿಕೊಟ್ಟವರು ವ್ಯಾಸರಾಜರು. ವೈಷ್ಣವ ಕ್ಷೇತ್ರ ಎಷ್ಟು, ಶೈವಕ್ಷೇತ್ರ ಎಷ್ಟು ಅಂತನ್ನುವ ವಿವಾದ ಬಂದಾಗ ತಮ್ಮ ತಪೋಬಲದಿಂದ ತಾವು ಶ್ವಾಸ ನಿರೋಧ ಮಾಡಿ ಎಲ್ಲಿಯವರೆಗೆ ಓಡ್ತಾರೋ ಅಲ್ಲಿಯವರೆಗೆ ವೈಷ್ಣವ ಕ್ಷೇತ್ರ ಅಂತ ತೋರಿಸಿ ಅದನ್ನು ಸ್ಥಾಪನೆ ಮಾಡಿಕೊಟ್ಟ ಮಹಾನುಭಾವರು. ಅಲ್ಲಿ ಒಂದು ಪ್ರಾಣದೇವರ ಸ್ಥಾಪನೆಯನ್ನು ಮಾಡಿದವರು
ವ್ಯಾಸರಾಜರು ಅಂತಹ ಮಹಾನುಭಾವರು ಚಂದ್ರಿಕಾ ನ್ಯಾಯಾಮೃತ ತರ್ಕತಾಂಡವದಂತಹ ಗ್ರಂಥಗಳನ್ನು ರಚನೆ ಮಾಡಿ ವೈಷ್ಣವ ಸಿದ್ಧಾಂತವನ್ನು ಒಂದು ಕಡೆಗೆ ಸ್ಥಾಪನೆ ಮಾಡಿದರೆ ತಮ್ಮ ಪ್ರಾಣಾಯಾಮದ ದೈಹಿಕವಾದ ಬಲದಿಂದಲೂ ಕೂಡ ಆ ವೈಷ್ಣವ ಮತದ ಸ್ಥಾಪನೆಯನ್ನು ಮಾಡಿದವರು ವೈಷ್ಣವ ಕ್ಷೇತ್ರವನ್ನು ತೋರಿಸಿಕೊಟ್ಟ ಮಹಾನುಭಾವರು ವ್ಯಾಸರಾಜರು ಅವರ ಸ್ಮರಣೆಯನ್ನು ಮಾಡಿ ಅವರ ಅನುಗ್ರಹವನ್ನು ನಾವು ಪಡೆಯಬೇಕು ಈ ಎಲ್ಲ ಮಹಾಗುರುಗಳ ಅನುಗ್ರಹ ನಮ್ಮ ಮೇಲೆ ಆಗಬೇಕು ಅಂದರೆ ನಮ್ಮ ಗುರುಗಳ ದ್ವಾರಾನೇ ಅನುಗ್ರಹ ಆಗೋದು ನಮ್ಮ ಗುರುಗಳು ವಿಶೇಷವಾಗಿ ಮೇಲಿಂದ ಮೇಲೆ ಇಲ್ಲಿ ಬಂದು ಈ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಮಾಡಿ ಇಲ್ಲಿ ಒಂದು ಧರ್ಮ ಕಾರ್ಯ ನಿರಂತರವಾಗಿ ನಡೆಯುವಂತೆ ಇಲ್ಲಿ ಸತ್ಯಪೂರ್ಣ ತೀರ್ಥರ ಬೃಂದಾವನದ ರಾಘವೇಂದ್ರ ಸ್ವಾಮಿಗಳ ಸತ್ಯಪೂರ್ಣ ತೀರ್ಥರ ಸನ್ನಿಧಾನ ಇಲ್ಲಿರುವಂತೆ ಪ್ರತಿಷ್ಠಾಪನೆ ಮಾಡಿ ನಿರಂತರ ಪೂಜಾ ಕೈಂಕರ್ಯ ಇಲ್ಲಿ ನಡೆಯಬೇಕು ಅಂತ ವ್ಯವಸ್ಥೆ ಮಾಡಿಕೊಟ್ಟು ದೊಡ್ಡ ಅನುಗ್ರಹವನ್ನು ನಮ್ಮ ಗುರುಗಳು ಮಾಡಿದ್ದಾರೆ ಅವರ ಒಂದು ಪರಮಾನುಗ್ರಹದ ಬಲದಿಂದ ಇಷ್ಟೊತ್ತು ಪಂಡಿತ ಹೇಮಂತಾಚಾರ್ಯರೆಲ್ಲ ಹೇಳಿದ್ದಾರೆ ಬಹಳ ಶ್ರದ್ಧೆಯಿಂದ ಪ್ರಯತ್ನಪೂರ್ವಕವಾಗಿ ಇಲ್ಲಿ ನೆರೆದ ಎಲ್ಲ ಗೃಹಸ್ಥರ ಹೆಸರನ್ನು ಹೇಳಿದರು ಅನೇಕ ಗಣ್ಯ ಗೃಹಸ್ಥರು ನೀವೆಲ್ಲ ಸೇವೆ ಮಾಡಲು ಬಂದ ಎಲ್ಲ ಭಕ್ತಾದಿಗಳು ಬೇರೆ ಊರಿನವರು ಈ ಊರಿನವರು ಹಾಗೂ ಚೆನ್ನೈ ಬೆಂಗಳೂರು ಸುತ್ತಮುತ್ತಲಿನ ಎಲ್ಲ ಪ್ರಾಂತದವರು ಬಹಳ ಭಕ್ತಿ ಶ್ರದ್ಧೆಗಳಿಂದ ಇದು ನಮ್ಮದೇ ಕಾರ್ಯಕ್ರಮ ಅನ್ನುವ ರೀತಿಯಲ್ಲಿ ವಿಶೇಷವಾಗಿ ತನುಮನ ಧನದಿಂದ ನೀವೆಲ್ಲ ಸೇವೆಯನ್ನು ಮಾಡ್ತಾ ಇದ್ದೀರಿ ನಿಮ್ಮೆಲ್ಲರ ಸೇವೆಯನ್ನು ಸ್ವೀಕಾರ ಮಾಡಿ ವರ ಕೊಡಬೇಕು ಅನ್ನುವುದಕ್ಕಾಗೇ ವರದ ರಾಜ ಹೊರಗೆ ಬಂದು ಪ್ರಾದುರ್ಭೂತನಾಗಿದ್ದಾನೆ ಅತ್ತಿ ಗಿಡದಿಂದ ಮಾಡಿದ ವರದ ಅತ್ತಿ ವರದ ಎಲ್ಲ ಸೇವೆ ಮಾಡುವಂತಹ ಭಕ್ತರಿಗೆ ಮೋಕ್ಷದ ಸುಖ ಉತ್ತಮವಾದ ಸುಖ ಆ ಸುಖದ ಭೋಗವನ್ನು ಅತ್ತಿ ಅಂದರೆ ಭೋಗ ಮಾಡ್ತಾನೆ ಅಂತ ಅರ್ಥ ಯಾರ್ಯಾರು ವರದರಾಜರ ಸೇವೆಯನ್ನು ಚೆನ್ನಾಗಿ ಭಕ್ತಿಯಿಂದ ಮಾಡ್ತಾರೋ ಅವರೆಲ್ಲ ಶ್ರೇಷ್ಠವಾದ ಸುಖಂ ಅತ್ತಿ ಉತ್ತಮವಾಗಿರುವಂತಹ ಸುಖವನ್ನು ಭೋಗ ಮಾಡ್ತಾರೆ ಯಹ ವರದರಾಜಂ ಸೇವತೆ ಸಹ ಸುಖಂ ಅತ್ತಿ ಚೆನ್ನಾಗಿ ಸುಖವನ್ನು ಭೋಗ ಮಾಡ್ತಾನೆ ಯಾವ ಕಷ್ಟಗಳಿಲ್ಲದೇ ಇದ್ದಂತೆ ಜೀವನವನ್ನು ಸಾಗಿಸ್ತಾನೆ ಅನ್ನೋದಕ್ಕೆ ಅವನ ಸೇವೆ ಮಾಡುವವರೆಲ್ಲ ಸುಖ ಮತ್ತಿ ಅನ್ನೋದಕ್ಕೆ ಅವನು ಅತ್ತಿ ವರದ ಆದ ಸೇವೆ ಮಾಡಲಿಲ್ಲ ಅಂದರೆ ಅತ್ತಿ ನೋಡು ಮತ್ತೆ ಅಂತ ಕನ್ನಡದೊಳಗೆ ಅಂತಾರೆ ಉತ್ತರ ಕರ್ನಾಟಕದಂತೂ ಅತ್ತಿಗಿತ್ತಿದೆ ಅಂತಂತಾರೆ ಅದಕ್ಕೋಸ್ಕರ ಸೇವೆ ಮಾಡಿದರೆ ಸುಖ ಮತ್ತಿ ಇಲ್ಲ ಅಂದರೆ ಕನ್ನಡದ ಅತ್ತಿ ದುಃಖ ಪಡಬೇಕಾಗತ್ತೆ ಭಕ್ತಿಯಿಂದ ವರದರಾಜರನ್ನು ಸೇವೆ ಮಾಡಿ ಮನಸ್ಸಿನಿಂದ ಧ್ಯಾನ ಮಾಡುವುದು ಸೇವೆ ಸ್ತೋತ್ರ ಮಾಡುವುದು ಸೇವೆ ಯಾವ ರೀತಿಯಿಂದ ಸೇವೆ ಮಾಡಿದರೂ ಭಕ್ತಿಯಿಂದ ಭಗವಂತ ಸ್ವೀಕಾರ ಮಾಡ್ತಾನೆ ಆ ರೀತಿ ವರದರಾಜರ ವಿಶೇಷ ಸೇವೆಯನ್ನು ಮಾಡಬೇಕು ವರದೇಶ ವರಪ್ರದಂ ಎಂಬುದಾಗಿ ಶ್ರೀಮದಾಚಾರ್ಯರು ಹೇಳಿದಂತೆ ವರದರಾಜ ವರದ ವರದ ರಾಜ ವರವನ್ನು ಕೊಡುವವರು ಬ್ರಹ್ಮಾದಿ ದೇವತೆಗಳು ಪುರಾಣದಲ್ಲಿ ಕೇಳ್ತೀರಿ ನಾನಾ ರೀತಿಯ ತಪಸ್ಸನ್ನು ಮಾಡಿದಂತಹ ಭಕ್ತರಿಗೆ ವರವನ್ನು ಕೊಡುವುದಕ್ಕೆ ಬ್ರಹ್ಮದೇವರು ರುದ್ರದೇವರು ಪಾರ್ವತಿ ಸ್ಕಂದ ಗಣಪತಿ ಇವರೆಲ್ಲ ಸಿದ್ಧರಾಗಿದ್ದಾರೆ ಇನ್ನು ಅನೇಕ ದೇವತೆಗಳಿದ್ದಾರೆ ಇಂದ್ರಾದಿ ದೇವತೆಗಳಿದ್ದಾರೆ ಋಷಿಮುನಿಗಳಿದ್ದಾರೆ ಆ ಎಲ್ಲ ವರದರು ಅಂತ ಯಾರಿದ್ದಾರೋ ಅವರೆಲ್ಲರಿಗೂ ರಾಜನಾಗಿ ವರ ಕೊಡುವಂತಹ ಅವರಿಗೂ ವರವನ್ನು ಕೊಡುವ ವರದೇಶ ವರಪ್ರದನಾಗಿ ವರ ಕೊಡುವವರಿಗೂ ವರವನ್ನು ಕೊಟ್ಟು ಅವರನ್ನು ರಕ್ಷಣೆ ಮಾಡುವ ವರ ಕೊಡುವ ಸಾಮರ್ಥ್ಯವನ್ನು ಕೊಟ್ಟು ಅವರ ಮಾನವನ್ನು ಉಳಿಸುವಂತಹ ಮಾನದನಾಗಿ ನಿಲ್ಲುವ ಸ್ವಾಮಿ ವರದರಾಜ ಅಂತಹ ವರದರಾಜನಿಗೆ ನಾವು ಶರಣು ಹೋದರೆ ನಮಗೆ ಬೇಕಾದ ಎಲ್ಲ ವರಗಳನ್ನು ಇಷ್ಟಾರ್ಥಗಳನ್ನು ಆ ಭಗವಂತ ಕರುಣಿಸ್ತಾನೆ ವರ ಕೊಡ್ತಾನೆ ಅನ್ನುವುದಕ್ಕಾಗಿಯೂ ವರದ ವರತ್ವವನ್ನು ಕೊಡ್ತಾನೆ ಭಾವಪ್ರಧಾನ ನಿರ್ದೇಶ ಅಂತಾರೆ ವರತ್ವ ಅಂದರೆ ಉತ್ತಮತ್ವ ಒಳ್ಳೆ ಉತ್ತಮತ್ವವನ್ನು ಕೊಡ್ತಾನೆ ಅನ್ನುವುದಕ್ಕಾಗಿಯೂ ಅವನು ವರದ ಮನೆಯೊಳಗೆ ಬಹಳ ದಿವಸ ಆಯಿತು ಕನ್ಯಾ ಹಾಗೆ ಇದೆ ಇನ್ನೂ ಮದುವೆ ಆಗಿಲ್ಲ ಅಂತ ಚಿಂತೆ ಮಾಡುವವರಿದ್ದರೆ ಅವರಿಗೆ ಬೇಕಾಗಿರುವ ಒಳ್ಳೆಯ ಉತ್ತಮವಾದಂತಹ ವರವನ್ನು ಕೊಡ್ತಾನೆ ವರಗಳನ್ನು ಕೊಡ್ತಾನೆ ಆದ್ದರಿಂದಲೂ ವರದ
ಕನ್ಯಾ ಇದೆ ಮದುವೆ ಆಗಿಲ್ಲ ಅಂತ ಚಿಂತನೆ ಮಾಡಬೇಡಿ. ಕಲ್ಯಾಣ ಕಾರ್ಯಗಳು ಮನೆಯಲ್ಲಿ ನಡೆಯುವಂತೆ ಯೋಗ್ಯ ವರನನ್ನು ಕೊಟ್ಟು ಉತ್ತಮವಾದ ಸಂತಾನವನ್ನು ಕೊಟ್ಟು ಶ್ರೇಷ್ಠವಾದಂತಹ ವಿಷ್ಣು ಭಕ್ತರ ವಂಶ ಬೆಳೆಯುವಂತೆ ಮಾಡುವ ವರದನೂ ಹೌದು. ಆದ್ದರಿಂದ ಅಂತಹ ವರದ ನಮಗೆ ಜೀವನದಲ್ಲಿ ಉತ್ತಮತ್ವವನ್ನು ಕೊಡಲಿ. ಏನೋ ಬದುಕಿದ್ದಾನಪ್ಪ ಅನ್ನೋ ಹಾಗೆ ಆಗಬಾರದು. ಉತ್ತಮ ಜೀವನವನ್ನು ನಾವು ನಡೆಸುವಂತೆ ಆಗಬೇಕು. ವಸಿಷ್ಠರು ಅಂತ ಕರೀತಾರೆ. ಯಾಕೆ ವಸಿಷ್ಠರಿಗೆ ವಸಿಷ್ಠರು ಅಂತ ಕರೆಯೋದು? ವಸತಾಂ ಉತ್ತಮೋ ವಸಿಷ್ಠ ಅಂತ. ಬದುಕಿದವರು ಎಲ್ಲರೂ ಬದುಕಬೇಕಾದ ರೀತಿಯಲ್ಲಿ ಬದುಕಿದವರು, ಬದುಕುವವರಿಗೆ ಒಂದು ಆದರ್ಶಪ್ರಾಯವಾಗಿ ಬದುಕಿದವರು, ಬದುಕುವವರಲ್ಲಿ ಉತ್ತಮರು ವಸಿಷ್ಠರು. ಆದ್ದರಿಂದ ಅವರಿಗೆ ವಸಿಷ್ಠ ಅಂತ. ಅಷ್ಟು ದೊಡ್ಡ ಯೋಗ್ಯತೆ ನಮ್ಮದಲ್ಲ, ನಾವು ಬಯಸಲೂಬಾರದು. ಆದರೆ ನಮ್ಮ ಯೋಗ್ಯತೆಗೆ ತಕ್ಕಂತೆ ನಾಲ್ಕು ಜನರ ಮಧ್ಯದಲ್ಲಿ ಪರವಾಗಿಲ್ಲ, ಯೋಗ್ಯನಾಗಿದ್ದಾನೆ, ಚೆನ್ನಾಗಿ ಬದುಕಿದ್ದಾನೆ, ಶಾಸ್ತ್ರೋಕ್ತವಾದ ರೀತಿಯಲ್ಲಿ ಜೀವನವನ್ನು ನಡೆಸ್ತಾ ಇದ್ದಾನೆ, ಸತ್ಕಾರ್ಯಗಳನ್ನು ಮಾಡ್ತಾನೆ, ವಿಷ್ಣು ಭಕ್ತನಾಗಿದ್ದಾನೆ, ಶಾಸ್ತ್ರಗಳ ಶ್ರವಣ ಮಾಡ್ತಾನೆ, ಅಡ್ಡಿಯಿಲ್ಲ, ಉತ್ತಮ ಜೀವನವನ್ನು ನಡೆಸ್ತಾ ಇದ್ದಾನಪ್ಪ ಅಂತ ಸಜ್ಜನರ ಬಾಯಿಯಿಂದ ಒಂದು ಮಾತು ಬರಬೇಕು. ಬಂದರೆ ನಾವು ಉತ್ತಮರಾಗ್ತೇವೆ, ವರ ಆಗ್ತೇವೆ, ವರತ್ವ ನಮ್ಮಲ್ಲಿ ಬರುತ್ತೆ. ಅದು ಬರಬೇಕು ಅಂದರೆ ಆ ವರತ್ವವನ್ನು ಕೊಡುವ ವರದನಾಗಿ ವರದ ರಾಜ ನಿಲ್ಲಬೇಕು ಅನ್ನೋದಕ್ಕೆ ಇಷ್ಟು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿ ಧಾವಿಸಿ ಬರ್ತಾ ಇದ್ದಾರೆ. ನಾವಿದ್ದ ಸ್ಥಿತಿಯಿಂದ ಉತ್ತಮ ಸ್ಥಿತಿಯನ್ನು ಹೊಂದೋಣ ಅನ್ನುವ ಆಶೆಯಿಂದ ಅದನ್ನು ವರದರಾಜರು ನಮಗೆಲ್ಲ ಕರುಣಿಸಲಿ. ಬ್ರಹ್ಮಕರಾರ್ಚಿತ ವರದರಾಜರು 40 ವರ್ಷಕ್ಕೊಮ್ಮೆ ದರ್ಶನವನ್ನು ನೀಡುತ್ತಾನೆ ಮಹಾನುಭಾವ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು. ನಮ್ಮ ನಿಮ್ಮೆಲ್ಲರ ಮೇಲೆ ಮಾಡಿದ ಅನುಗ್ರಹ ಎಷ್ಟು ದೊಡ್ಡದು ಅಂತ ಚಿಂತನೆ ಮಾಡಿ. ಬ್ರಹ್ಮಕರಾರ್ಚಿತವಾದಂತಹ ಮೂಲರಾಮದೇವರ, ಮೂಲ ಸೀತಾದೇವಿಯರ ದರ್ಶನ ನಿತ್ಯವೂ ಮಾಡುವ ಭಾಗ್ಯವನ್ನು ಎಲ್ಲ ಮಾಧ್ವರಿಗೆ ಕರುಣಿಸಿದ್ದಾನೆ. 40 ವರ್ಷ ಕಾಯಬೇಕಾಗಿಲ್ಲ. ನಿಮಗೆ ಮನಸ್ಸಿಗೆ ಅಪೇಕ್ಷೆ ಬಂದಾಗ ಹೊರಟು ಬಂದರೆ ಸಾಕು, ನೀವು ರಾಮದೇವರ ದರ್ಶನವನ್ನು ಮಾಡಬಹುದು. ಆ ರೀತಿ ಬ್ರಹ್ಮಕರಾರ್ಚಿತವಾದ ವರದರಾಜನಂತೆ ಬ್ರಹ್ಮಕರಾರ್ಚಿತ ಮೂಲರಾಮದೇವರ ಸೀತಾದೇವಿಯರ ದರ್ಶನವನ್ನು ಪಡೆಯುವ ಸೌಭಾಗ್ಯವನ್ನು ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು, ಪದ್ಮನಾಭತೀರ್ಥರು, ನರಹರ ತೀರ್ಥರು ಇವರೆಲ್ಲರ ಮುಖಾಂತರ ನಮಗೆಲ್ಲ ಅದನ್ನು ಕರುಣಿಸಿದ್ದಾರೆ. ಆ ಸೌಭಾಗ್ಯವನ್ನು ಪಡೆದು ರಾಮದೇವರ ವರದರಾಜರ ಅನುಗ್ರಹವನ್ನು ಎಲ್ಲ ಭಕ್ತಾದಿಗಳು ಪಡೆದು ಚಾತುರ್ಮಾಸ್ಯ ಸಂಪೂರ್ಣ ಎಷ್ಟು ಸಾಧ್ಯವೋ ಅಷ್ಟು ಸಾಧನೆಯನ್ನು ಮಾಡಿ ಆತ್ಮೋದ್ಧಾರವನ್ನು ಮಾಡಿಕೊಳ್ಳುವ ಪ್ರಯತ್ನವನ್ನು ಎಲ್ಲರೂ ಮಾಡೋಣ. ಹರಿವಾಯು ಗುರುಗಳ ಅನುಗ್ರಹದಿಂದ ಇದು ಸತ್ಯವಾಗಿಯೂ ಪೂರ್ಣವಾಗಲಿ. ಪೂರ್ಣವಾಗಿ ಈ ಚಾತುರ್ಮಾಸ್ಯ ಎಲ್ಲರಿಗೂ ಸತ್ಯವಾದ ಪ್ರಮೋದವನ್ನು ನೀಡಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡುತ್ತೇವೆ. ಶ್ರೀಕೃಷ್ಣಾರ್ಪಣಮಸ್ತು.